ಕಂಡಾಕ್ಷಣ ತುಂಬಿಗಳ ದಂಡು ಬಂದು ಮಕರಂದವನ್ನು ಹೀರಿ ಸಂತೋಷ ಪಡುತ್ತದೆ. ಅದೇ ರೀತಿ ಸುಂದರವಾದ ಹೆಣ್ಣುಗಳನ್ನು ಕಂಡಾಕ್ಷಣ ಅವರನ್ನು ಅಪ್ಪಿ ಮುದ್ದಾಡಿ ಅನುಭವಿಸುವವರಿಗೆ ಈ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ. ಎಷ್ಟೋ ದಿನಗಳು ಗತಿಸಿ ಹೋದರು ಈ ದೇಸಾಯಿಗೌಡರ ಕಣ್ಣಿಗೆ ಒಂದು ಬಣ್ಣದ ಚಿಟ್ಟೆಯೂ ಕಾಣುತ್ತಿಲ್ಲವಲ್ಲ. ಓಹೋ, ಯಾವುದೋ ಒಂದು ಒಂಟಿ ಹೇಗೆ ಈ ಕಡೆನೆ ಬರ್ತಾ ಇದೆ. ಬರಲಿ ಬರಲಿ. ಸ್ವಲ್ಪ ದಾರಿ ಬಿಟ್ಟು ನಿಂತುಕೊಳ್ಳಿ. ಮಧ್ಯ ರಸ್ತೆಯಲ್ಲಿ ಹೀಗೆ ನಿಂತ್ರೆ ಓಡಾಡೋರಿಗೆ ತೊಂದರೆ ಆಗೋದಿಲ್ವಾ? ತೊಂದರೆ ನಿನ್ನಂತ ಸುರಸುಂದರಿಯನ್ನು ನೋಡಿ ತೊಂದರೆ ಆಗುತ್ತದೆ ಎಂದು ಹಾಗೆ ಬಿಟ್ಟರೆ ನನಗೆ ಖಂಡಿತ ತೊಂದರೆ ಆಗುತ್ತದೆ. ನೋಡಿ ಸರ್, ನಾನು ಇದೆ ಬೇಲೂರು ಸಲಾವಾಲಿಕೆ ಅಂತಿರುವ ನೀನು ಇಷ್ಟು ದಿನ ಎಲ್ಲಿದ್ದೆ? ನೋಡಿ ಸರ್, ನಾನು ಇದೇ ಊರಿನ ರಾಮನನ್ನ ಹೆಂಡತಿ ಸೀತಾ ಅಂತ. ಆದ್ರೆ ಒಂದು ಹೆಣ್ಣು ಸಿಕ್ಕಿದ್ದೆ ಅಂತ ಈ ರೀತಿ ಸೊಕ್ಕಿನಿಂದ ಮಾತನಾಡುವುದು ಸರಿಯಲ್ಲ. ದಯವಿಟ್ಟು ದಾರಿ ಬಿಡಿ, ನನಗೆ ನಾನು ಹೋಗ್ಬೇಕು. ಈ ವಿಷಗಂಧದ ಸಾವು ಸ್ವಚ್ಛನ ಶಿಖರವನ್ನೇರಿ ನನ್ನ ಕಾಮದ ಕಣ್ಣನ್ನು ಒಂದು ಸಾರಿ ಬಿಟ್ಟು ನೋಡಿದರೆ ಸಾಕು. ಶೀಲ ಕಳೆದುಕೊಂಡು ಸಾಯುವೆ ಅರಣ್ಯದಲ್ಲಿ. ಸುಮ್ಮನೆ ನನ್ನ ಮಾತಿಗೆ ಒಪ್ಪೆ. ಗುಲಾಬಿ ಅಂತಿರುವ ಈ ನಿನ್ನ ದೇಹವನ್ನು ನನಗೆ ಅರ್ಪಿಸಿ ಈ ನಿನ್ನ ಜೀವವನ್ನು ಉಳಿಸಿಕೊಂಡು ಹೋಗು. ಈ ಗರ್ಭಕ್ಷಿಣ ಓಡಿ ಬಂದು ಸರಿ ಹೋಸಲ್ಗೆ ನಾನೇನು ನೀ ಇಟ್ಟುಕೊಂಡ ಸೋಳೆ ಅಲ್ಲ. ಗುಲಾಬಿ ಹೂವು ಅಂದವಾಗಿದೆ ಎಂದು ಸಂತೋಷ ಪಡಬೇಕು. ಅದರ ಮೊದಲ ಪ್ರಯತ್ನ ಮಾಡಿದ್ದೆ ಆದ್ರೆ ಅದರ ಸುತ್ತಲ ಮುಳ್ಳು ಇರುತ್ತದೆ ಎನ್ನುವುದು ಮಾತ್ರ ನೀನು ಮರೆಯಬೇಡ. ಬಣ್ಣದ ಚಿಟ್ಟೆ ನಗು ಗುಲಾಬಿ ಸುತ್ತಲೂ ಮುಳ್ಳಿದ್ದರು ಅದನ್ನು ಮುಡಿಯದೆ ಹಾಗೆ ಹೋಗುವ ಹೆಣ್ಣುಗಳೇನು ಈ ಪ್ರಪಂಚದಲ್ಲಿ ನಿನ್ನಂತ ಸೌಂದರ್ಯ ತುಂಬಿದ ಹೆಣ್ಣುಗಳ ಪಾಲಿಗೆ ಸಿಂಹ ಸ್ವಪ್ನ ಕಾಮ ಭಕ್ಷಕ ಈ ವಿಷಗಂಧ ದೇಶ. ಊರು ಬಿಟ್ಟು ಮೂರ್ಖ ನೀನು. ಸಮುದ್ರದ ನೀರು ನೋಡಿ ಚೆನ್ನಾಗಿದೆ ಎಂದು ಸಂತೋಷ ಪಡಬೇಕ ಹೊತ್ತು ಅದನ್ನು ಉಳಿಯಲಿಕ್ಕೆ ಹೋಗುವುದೇ ನಿನ್ನ ಮೊಟ್ಟತನ ಅಂತ. ಸಮುದ್ರದ ನೀರನ್ನು ನೋಡಿ ಹಾಗೆ ಹೋಗಲು ನಾನೇನು ಷಂಡನಲ್ಲ. ಅದೇ ನೀರಿನಲ್ಲಿ ತುಂಬಿಕೆ ಈಜೆ ಜಯ ಜಯಿಸಿ ನಮ್ಮ ಈಜೆ ಬೇರಿದೆ ಸಹೋದರನಿಗೆ ಸವಾಲ್ ಹತ್ಯ. ಸೌಂದರ್ಯ ತುಂಬಿದ ಸುಮ್ಮನೆ ನಿನ್ನ ಕಣ್ಣುಟ್ಟಿನ ನನ್ನ ಕೆನ್ನೆಗೆ ಮುಟ್ಟಿಕ್ಕೆ ಈ ನಿನ್ನ ಶೀಲ ಉಳಿಸಿಕೊಂಡು ಹೋಗುವ. ಕಾಮ ತುಂಬಿದ ಪಶುವೆ, ಒಂದು ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡುತ್ತಿರುವ ನೀನು ಯಾವ ಸೀಮೆಯ ಪರಮಾತ್ಮನು? ಕೆಟ್ಟ ಕೆಲಸ ಮಾಡುತ್ತಿರುವ ನಿನ್ನಂತ ಕೆಟ್ಟ ವಿಷ ಸರ್ಪಗಳಿಗೆ ಆ ದೇವರು ಶಿಕ್ಷಿಸಲು ಬಂದೇ ಬರ್ತಾನೆ ಕಣೋ, ಬಂದೇ ಬರ್ತಾನೆ ಅಂತ. ದುರಾತ್ಮ ಯಾರು ದುರಾತ್ಮ? ನಿನಗೆ ಜನ್ಮ ಕೊಟ್ಟ ನಿನ್ನ ತಂದೆ ದುರಾತ್ಮನ? ಇಲ್ಲ, ಈ ಸೌಂದರ್ಯ ಕೊಟ್ಟ ದೇವರು ದುರಾತ್ಮನ? ಇಲ್ಲ ಇಲ್ಲ ಇಲ್ಲ, ನಿನ್ನ ಶೀಲ ಸವಿಯಲು ಬಂದ ನಾನೇ ನಿನ್ನ ಪಾಲಿನ ಪರಮಾತ್ಮ. ಕಾಮ ತುಂಬಿದ ಪಶುವೆ, ಒಂದು ಹೆಣ್ಣಿನ ಮೇಲೆ
ಅಲ್ಲಿ ಮಠ ಮಂದಿರ ಕಟ್ಟಿಸಿ ಅದೇ ಜಾಗದಲ್ಲಿ ಶಾಲಾ ಕಾಲೇಜುಗಳನ್ನು ನಿರ್ಮಿಸಿ ಕಾಲೇಜಿಗೆ ಬರುವ ಕಣ್ಣೀರನ್ನು ತಮ್ಮ ಪರ್ಸನಲ್ ರೂಮಿನಲ್ಲಿ ತರಿಸಿಕೊಂಡು ಮೋಜು ಮಾಡುವ ಕೆಟ್ಟ ಸ್ವಾಮಿಗಳನ್ನು ಶಿಕ್ಷಿಸಲು ಕಣ್ಣನ್ನು ದೇವರಿಗೆ ಅದೇ ಕಣ್ಣೀರನ್ನು ತಮ್ಮ ಕಾರಿನಲ್ಲಿ ಊರು ಸುತ್ತಾಡಿಸಿ ಭಕ್ತರು ಪಟ್ಟ ಕಾಣಿಕೆಯನ್ನು ರಂಜಾನಿಗೆ ಬರುವ ಆ ಕೆಟ್ಟ ಸ್ವಾಮಿಗಳನ್ನು ಶಿಕ್ಷಿಸಲು ಆ ನಿನ್ನ ಕಲ್ಲು ದೇವರಿಗೆ ನಿನ್ನ ದೇವರು ಇಚ್ಛೆತ್ತೇನಿದ್ದಾರೆ ನಿನ್ನನ್ನು ಕಾಪಾಡಬೇಕು. ಕೊನೆಯದಾಗಿ ಕರೆದು ಬಿಡ ಆ ನಿನ್ನ ಕಲ್ಲುದವರನ್ನು. ದಯವಿಟ್ಟು ನನ್ನೇನು ಮಾಡಬೇಡಿ, ನಿಮ್ಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ದಯವಿಟ್ಟು ದಯವಿಟ್ಟು ಬಿಟ್ಟು ಬಿಡಿ ನನ್ನನ್ನು. ಕೈಗೆ ಸಿಕ್ಕಿರುವ ಮಾವಿನ ಹಣ್ಣನ್ನು ಬಿಟ್ಟಿಲ್ಲ ಈ ದೇಶ ಬಿಡುವುದು ಇಲ್ಲ. ಈ ರೀತಿಯಾಗಿ ನಡೆದುಕೊಳ್ಳಲು ನಾಚಿಕೆ ಆಗುವುದಿಲ್ಲ ನಿನ್ನ ಏಸಿ ಜನ್ಮಕ್ಕೆ. ಸುಮ್ಮನೆ ಮರ್ಯಾದೆಯಿಂದ ಹಿಂದೆ ಹೋಗುವ ಅನ್ಯಾಯವಾಗಿ ನನ್ನಿಂದ ಆಹುತಿ ಆಗಬೇಡ. ಲೇ ದೇಸಾಯಿ, ಒಂಟಿ ಹೆಣ್ಣನ್ನು ಬಿಟ್ಟು ಹಾಗೇ ಹೋಗಲರೆ. ನಿನಗೆ ಜೀವದ ಮೇಲೆ ಆಸೆ ಇದ್ದರೆ ಇವರನ್ನು ನನ್ನ ಹತ್ತಿರ ಬಿಟ್ಟು ಹೋಗು. ಇಲ್ಲವಾದರೆ ನಿನ್ನನ್ನು ಕೊಂದಾದರೂ ಸರಿ ಇವಳನ್ನು ಅನುಭವಿಸುತ್ತೇನೆ. ನಾನು ಒಂಟಿ ಹೆಣ್ಣನ್ನು ಬಿಟ್ಟು ಹಾಗೆ ಹೊರಟು ಹೋಗಲ್ಲ. ಎಷ್ಟೇ ಕಷ್ಟ ಬಂದರೂ ನನ್ನ ಪ್ರಾಣಕ್ಕೆ ಎದುರಿ ಒಂಟಿ ಹೆಣ್ಣನ್ನು ಬಿಟ್ಟು ಹಾಗೆ ಹೊರಟು ಹೋಗಲಾರ ಈ ಚಕ್ರವರ್ತಿ ವೀರ. ಹಾಗಾದ್ರೆ ತಡಮಾಡೋ ನಡೆಯಾಗು ನನ್ನ ನೇಡು ತಿನ್ನಲು. ಲೇಸೋಕಾರ ನಿನ್ನ ಪಿಸ್ತೂಲ್ಗೆ ಹೇರೋ ಕಂಡು ನಾನಲ್ಲ. ಈ ನಿನ್ನ ಪಿಸ್ತೂಲ್ನ ಬಂದು ಕಂಡು ಯಾವುದಾದರೂ ಬೀದಿ ನಾಯಿಗೆ ತೋರಿಸು. ಬೇಡಿ ಸೌಕರ್ಯ ಬೇಡ. ಒಂದು ಒಂಟಿ ಹೆಣ್ಣಿನ ಶೀಲಕ್ಕಾಗಿ ನನ್ನ ಪ್ರಾಣವನ್ನು ನಾನೇಕೆ ಕಳೆದುಕೊಳ್ಳಲಿ? ನೀವುಂಟು ಅವಳುಂಟು, ನನಗೇನು? ಯಾರ ತುಂಡಟ್ಟು ಯಾರು ತಿನ್ನುತ್ತಾರೆ ಎಂದು ಯೋಚಿಸು. ಲೇ ಬೆಳಕೊಂಡು ನೀನು ನಿನ್ನ ಜೀವದ ಮೇಲೆ ಆಸೆ ಇದ್ದರೆ ಸುಮ್ಮನೆ ಇವರನ್ನು ಬಿಟ್ಟು ಹೋಗ. ನಾನು ಬಿಟ್ಟು ಹೋಗೋದಿಲ್ಲ. ಹೋಗುತ್ತೇನೆ. ಹೋಗೋಕ್ಕಿಂತ ಮುಂಚೆ ನೀನು ಮಾತು ಕೇಳು. ಇವರ ಯಾವತ್ತಿದ್ದರು ನನ್ನ ಸತ್ವ ನಿಂದಿಲ್ಲ
ನಾಳೆ ಇವಳನ್ನು ನಾನು ಅನುಭವಿಸದಿದ್ದರೆ ನನ್ನ ಹೆಸರು ಚೆನ್ನಾಗಿ ಗೊತ್ತು. ಯಾರಮ್ಮ ನೀನು ಈ ಕಾಮುಕನ ಕೈಗೆ ಹೇಗೆ ಸಿಲುಕಿಕೊಂಡೆ? ಅಣ್ಣ, ನಾನು ಇದೇ ಊರಿನ ರಾಮಣ್ಣನ ಹೆಂಡತಿ ಸೀತಾ ಅಂತ. ಹೊಲದಲ್ಲಿ ಕೆಲಸ ಮಾಡುತ್ತಿರುವ ನನ್ನ ಗಂಡನಿಗೆ ಬುದ್ಧಿ ಒಯ್ಯುತ್ತಿರುವಾಗ ಈ ಘಟನೆ ನಡೆದು ಹೋಯ್ತಲ್ಲ. ಏನು, ನೀನು ರಾಮಣ್ಣನ ಹೆಂಡತಿ? ಹೌದು. ನಮ್ಮ ಯಜಮಾನ್ರ ಪರಿಚಯ ನಿಮಗೆ ಮೊದಲೇ ಇದೆಯಲ್ಲ? ಹಾಗೇನಿಲ್ಲ ಅತ್ತಿಗೆ, ನೀವೇನು ಗಾಬರಿ ಆಗಬೇಡಿ. ಬೀರಲ್ಲ, ನಿಮ್ಮಿಂದ ತುಂಬಾ ಉಪಕಾರವಾಯಿತು. ಉಪಕಾರದ ಮೇತಕ್ಕೆ ಎತ್ತಿಗೆ ಬನ್ನಿ ಹೋಗೋಣ. ನಡೆಯಪ್ಪ.